ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೆ ನನ್ನ ಚಾನೆಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತಾ. ನನ್ನ ಚಾನೆಲ್ ಹೆಸರು ಸಿಂಪ್ಲಿ ಬ್ಯೂಟಿಫುಲ್ ಕನ್ನಡ. ಇವತ್ತು ನಾನು ನಿಮ್ಗೆಲ್ರಿಗೂ ಕೂದಲಿನ ಆರೈಕೆಗೆ ಕೆಲವು ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಒಂದೊಂದೇ ಟಿಪ್ಸ್ನ ತಿಳ್ಕೊಂಬರೋಣ. ಕೂದಲು ಉದುರ್ತಾ ಇದೆಯಾ? ಹಾಗಿದ್ರೆ ಒಂದು 3 ಸ್ಪೂನಷ್ಟು ಮೆಂತ್ಯ ಕಾಳನ್ನ ನೆನೆಸಿ ಅದನ್ನ ನೆಕ್ಸ್ಟ್ ದಿನ ಒಂದು 10 ಕರಿಬೇವಿನ ಎಲೆಯ ಜೊತೆಗೆ ರುಬ್ಕೊಳ್ಳಿ. ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಾಕ್ಕೊಳ್ಳಿ. ಈ ಪೇಸ್ಟ್ನ ಕೂದಲಿನ ಬುಡಕ್ಕೆ ಅಪ್ಲೈ ಮಾಡಿ ಇದನ್ನ ಹಾಗೆ 1 ಗಂಟೆಯ ಕಾಲ ಬಿಟ್ಬಿಡಿ. 1 ಗಂಟೆ ಆದ್ಮೇಲೆ ಕೂದಲನ್ನ ತೊಳ್ಕೊಳ್ಳೋ ಟೈಮಲ್ಲಿ ನೀವು ಶ್ಯಾಂಪೂನ ಯೂಸ್ ಮಾಡ್ಬೋದು. ಆದರೆ ಆದಷ್ಟು ಶ್ಯಾಂಪೂನ ನೀರಲ್ಲಿ ಡೈಲ್ಯೂಟ್ ಮಾಡಿಕೊಂಡು, ಅಂದರೆ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದರಿಂದ ತಲೆನ ತೊಳ್ಕೊಳ್ಳಿ. ನಿಮಗೆ ಕೂದಲು ಉದುರೋ ಸಮಸ್ಯೆ ಬೇಗನೆ ನಿಂತು ಹೋಗುತ್ತೆ. ಈ ಪ್ಯಾಕ್ನ ನೀವು ವಾರದಲ್ಲಿ ಒಂದು ಸಲ ಮಾಡಿದ್ರೆ ಸಾಕು. ಈ ಟಿಪ್ನ ಫಾಲೋ ಮಾಡಿ ನಿಮ್ಮ ಕೂದಲು ಉದುರೋ ಸಮಸ್ಯೆ ಬೇಗನೆ ನಿಂತು ಹೋಗುತ್ತೆ. ತಲೆ ಹೊಟ್ಟಿದ್ಯಾ? ಏನ್ ಮಾಡಿದ್ರು ಕಡಿಮೆ ಆಗ್ತಾ ಇಲ್ವಾ? ಹಾಗಿದ್ರೆ ಈ ಟಿಪ್ನ ಫಾಲೋ ಮಾಡಿ. 10 ರಿಂದ 15 ಕಹಿಬೇವಿನ ಸೊಪ್ಪನ್ನ ತಗೊಳ್ಳಿ. ಅದನ್ನ ಕೊಬ್ಬರಿ ಎಣ್ಣೆ ಜೊತೆ ಕುದಿಸ್ಬಿಟ್ಟು ಅದನ್ನ ಚೆನ್ನಾಗಿ ಕೂದಲಿಗೆ ಅಪ್ಲೈ ಮಾಡಿ. ಈ ರೀತಿ ವಾರಕ್ಕೆ 2 ಸಲ ಮಾಡೋದ್ರಿಂದ ಕೂದಲಿನಲ್ಲಿರುವಂತಹ ಡ್ಯಾಂಡ್ರಫ್ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೇನೆ ನಿಮ್ಗೇನಾದ್ರೂ ತಲೆ ಕೆರೆಯೋ ಸಮಸ್ಯೆ ಇದ್ರೆ ಅಥವಾ ನಿಮ್ಮ ತಲೆನಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆ ಆಗ್ತಾ ಇದ್ರೆ, ಈ ರೀತಿ ಏನೇ ಸಮಸ್ಯೆ ಇದ್ರೂ ಕೂಡ ಈ ಎಣ್ಣೆನ ಉಪಯೋಗಿಸೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೇನೆ ಈ ಕೂದಲಿಗೆ ಈ ಎಣ್ಣೆನ 1 ಗಂಟೆ ಕಾಲ ಚೆನ್ನಾಗಿ ಹಚ್ಚಿ ಬಿಟ್ಟು ತಲೆನ ವಾಶ್ ಮಾಡ್ಕೊಳ್ಳಿ. ಒಳ್ಳೆ ರಿಸಲ್ಟ್ ಸಿಗುತ್ತೆ. ತಲೆ ವಾಶ್ ಮಾಡಬೇಕಾದ್ರೆ ಶ್ಯಾಂಪೂನ ಯೂಸ್ ಮಾಡ್ಬೋದು. ಆದರೆ ಶ್ಯಾಂಪೂನ ಯೂಸ್ ಮಾಡಬೇಕಾದ್ರೆ ಯಾವಾಗಲೂ ಡೈಲ್ಯೂಟ್ ಮಾಡಿ ಶ್ಯಾಂಪೂನ ಯೂಸ್ ಮಾಡ್ಕೊಳ್ಳಿ. ಸೀಳು ಕೂದಲಿನ ಸಮಸ್ಯೆ ಇದೆಯಾ? ಏನೇ ಮಾಡಿದ್ರೂ ಕಡಿಮೆ ಆಗ್ತಾ ಇಲ್ವಾ? ಹಾಗಿದ್ರೆ ಈ ಟಿಪ್ನ ಫಾಲೋ ಮಾಡಿ. ಸೀಳು ಕೂದಲ ಸಮಸ್ಯೆ ಇದ್ರೆ ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್ ಅಂತೀವಲ್ಲ, ಅದನ್ನ ಕೂದಲಿನ ಲೆಂತ್ಗೆ, ಅಂದರೆ ಕೂದಲಿಗೆ ಕ್ಲೀನ್ ಆಗಿ ಅಪ್ಲೈ ಮಾಡಿ 1 ಅವರ್ ಬಿಟ್ಟು ತಲೆನ ವಾಶ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಮಾಡ್ತಾ ಬರೋದ್ರಿಂದ ಸ್ಪ್ಲಿಟ್ ಎಂಡ್ ಸಮಸ್ಯೆ ಬೇಗನೆ ಕಡಿಮೆ ಆಗುತ್ತೆ. ಕೂದಲು ದಟ್ಟವಾಗಿ ಬೆಳಿಬೇಕಾ? ಹಾಗಿದ್ರೆ ಈ ಟಿಪ್ನ ಫಾಲೋ ಮಾಡಿ. ಕೂದಲು ಚೆನ್ನಾಗಿ ದಟ್ಟವಾಗಿ ಬೆಳಿಬೇಕು ಅಂತ ಇದ್ರೆ ಒಂದು ತೆಂಗಿನಕಾಯಿನ ರುಬ್ಕೊಂಡು ಹಾಲನ್ನ ತಗೊಳ್ಳಿ. ಆ ಹಾಲನ್ನ ತಲೆಯ ಬುಡಕ್ಕೆ ಅಪ್ಲೈ ಮಾಡಿ, ಹಾಗೆ ಕೂದಲಿಗೂ ಅಪ್ಲೈ ಮಾಡಿ, ಹಾಗೆ 1 ಅವರ್ ಬಿಟ್ಟುಬಿಟ್ಟು ತಲೆಯನ್ನ ತೊಳ್ಕೊಳ್ಳಿ. ಈ ರೀತಿಯಾಗಿ ಮಾಡೋದ್ರಿಂದ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ತೆಂಗಿನ ಹಾಲಲ್ಲಿ ವಿಟಮಿನ್ ಇ ಅಂಶ ಜಾಸ್ತಿ ಇದೆ. ಸೊ ನಮ್ಮ ಕೂದಲಿಗೆ ಬೇಕಾಗಿರೋ ಅಂತ ನರಿಷ್ಮೆಂಟ್ನ ಈ ತೆಂಗಿನ ಹಾಲು ಕೊಡುತ್ತೆ. ಇದನ್ನ ಯೂಸ್ ಮಾಡ್ತಾ ಬರೋದ್ರಿಂದ ಕೂದಲು ತುಂಬಾನೇ ಶೈನ್ ಆಗುತ್ತೆ, ಹಾಗೆ ದಟ್ಟವಾಗಿ ಬೆಳೆಯುತ್ತೆ. ಸಾಫ್ಟ್ ಅಂಡ್ ಶೈನಿ ಕೂದಲು ಬೇಕಾ? ಹಾಗಿದ್ರೆ ನಾನು ಇಲ್ಲಿ 2 ಟಿಪ್ಸ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. 1, ಕೂದಲಿಗೆ ಮೊಟ್ಟೆದು ಪ್ಯಾಕ್ ಹಾಕೋದ್ರಿಂದ ಕೂದಲು ತುಂಬಾ ಸಾಫ್ಟು ಮತ್ತು ಶೈನಿ ಆಗುತ್ತೆ. ಯಾಕಂದರೆ ಕೂದಲಿಗೆ ಬೇಕಾಗಿರುವಂಥ ಪ್ರೋಟೀನು ಮೊಟ್ಟೆನಲ್ಲಿರೋದ್ರಿಂದ ನಿಮ್ಮ ಕೂದಲು ತುಂಬಾ ಸಾಫ್ಟು ಮತ್ತು ಶೈನಿ ಆಗಕ್ಕೆ ಇದು ತುಂಬಾ ಸಹಾಯಕಾರಿ. ಆದರೆ ಯಾರೆಲ್ಲ ಮೊಟ್ಟೆ ಯೂಸ್ ಮಾಡಲ್ಲ ಅಂಥವ್ರಿಗೂ ಒಂದು ಟಿಪ್ ಹೇಳ್ತಾ ಇದ್ದೀನಿ. ನೀವು ಕೂದಲು ಶೈನಿ ಆಗಬೇಕು ಅಂತ ಇದ್ರೆ ಹರಳೆಣ್ಣೆ, ಹಾಗೆಯೇ ಸಮ ಪ್ರಮಾಣದಲ್ಲಿ ಈ ಕೊಬ್ಬರಿ ಎಣ್ಣೆ, ಈ ಎರಡನ್ನು ಮಿಕ್ಸ್ ಮಾಡಿ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಶೈನಿ ಆಗುತ್ತೆ. ಟಿಪ್ನ ಫಾಲೋ ಮಾಡಿ ನಿಮ್ಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಇವೆಲ್ಲ ಹೇರ್ ಕೇರ್ ಬಗ್ಗೆ ಕೆಲವು ಟಿಪ್ಸ್ಗಳು. ಕೂದಲಿನ ಆರೈಕೆಗೆ ಇನ್ನೂ ಕೆಲವು ನಾವು ಸ್ಟೆಪ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಅವೇನಪ್ಪ ಅಂತಂದರೆ, ಜಾಸ್ತಿ ಹೀಟರ್ ನೀರನ್ನ ಯೂಸ್ ಮಾಡಬೇಡಿ. ಹೀಟ್ರಿಂದ ಏನು ನಾವು ಬಿಸಿನೀರನ್ನ ಯೂಸ್ ಮಾಡ್ತೀವಲ್ಲ, ಇದರಿಂದ ನಿಮಗೆ ನರೆಗೂದಲು ಬರುವಂತಹ ಸಮಸ್ಯೆ ಜಾಸ್ತಿ ಆಗುತ್ತೆ. ಆದಷ್ಟು ಹೀಟರ್ ನೀರನ್ನ ಯೂಸ್ ಮಾಡಕ್ಕೆ ಹೋಗಬೇಡಿ. ಯಾವಾಗ್ಲೂ ಉಗುರ್ಬೆಚ್ಚಗಿನ ನೀರನ್ನ ಯೂಸ್ ಮಾಡಿ, ಜಾಸ್ತಿ ಬಿಸಿನೀರನ್ನ ಯೂಸ್ ಮಾಡಕ್ಕೆ ಹೋಗಬೇಡಿ. ಹಾಗೆ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಇನ್ನೂ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಹಾಗೇನೆ ಈ ಸ್ಟ್ರೈಟ್ನಿಂಗು, ಬ್ಲೋ ಡ್ರೈ ಈ ಥರದ್ದು ಹೀಟಿಂಗ್ ಟೂಲ್ಸ್ನ ಡೈಲಿ ಯೂಸ್ ಮಾಡಬೇಡಿ. ಇದು ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಕೆಟ್ಟದ್ದು. ವಾರಕ್ಕೊಂದ್ಸಲ ಏನೇ ಪ್ಯಾಕ್ ಅಪ್ಲೈ ಮಾಡಿದ್ರು ಕೂಡ ಎಣ್ಣೆ ಹಚ್ಚೋದನ್ನ ಮರಿಬೇಡಿ.
ಕೂದಲಿಗೆ ಎಷ್ಟು ಎಣ್ಣೆನ ಹಚ್ತೀರಿ ಅಷ್ಟು ಕೂದಲು ಚೆನ್ನಾಗಾಗುತ್ತೆ. ನಾ ವಾಶ್ ಮಾಡೋಕ್ಕಿಂತ ಮೊದಲು ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ವಾಶ್ ಮಾಡೋದ್ರಿಂದ ಕೂದಲ ಬುಡದಲ್ಲಿ ಏನು ತಲೆ ಬುಡದಲ್ಲಿ ಏನು ಕೊಳೆ ಕೂತಿರುತ್ತಲ್ಲ ಅದು ಚೆನ್ನಾಗಿ ಮೇಲ್ಗಡೆ ಬರುತ್ತೆ. ಸೊ ನೀವು ವಾಶ್ ಮಾಡಬೇಕಾದ್ರೆ ಕ್ಲೀನ್ ಆಗುತ್ತೆ ಕೂದಲು. ಕೂದಲು ವಾಶ್ ಮಾಡಿದ್ಮೇಲೆ ಯಾವತ್ತು ಕೂದಲನ್ನ ಬಾಚಕ್ ಹೋಗ್ಬಾರ್ದು. ಕೂದಲಲ್ಲಿ ನೀರಿರ್ಬೇಕಾದ್ರೆ ಕೂದಲನ್ನ ಬಾಚಕ್ ಹೋಗ್ಬಾರ್ದು. ಈ ರೀತಿ ಮಾಡೋದ್ರಿಂದ ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಆಗುತ್ತೆ. ಶ್ಯಾಂಪು ಯೂಸ್ ಮಾಡಬೇಕಾದ್ರೂ ಅಷ್ಟೇ, ಕಾಯಿನ್ ಸೈಜ್ ಅಷ್ಟು ಶ್ಯಾಂಪುನ ತಗೋಬೇಕಾಗುತ್ತೆ. ಹಾಗೇನೆ ಶ್ಯಾಂಪುನ ಯೂಸ್ ಮಾಡಬೇಕಾದ್ರೆ ಯಾವಾಗಲೂ ನೀರಲ್ಲಿ ಡೈಲ್ಯೂಟ್ ಮಾಡಿ ಯೂಸ್ ಮಾಡಿ, ಇದರಿಂದ ನಿಮ್ಮ ಕೂದಲಿಗಾಗುವಂಥ ಹಾನಿ ತಪ್ಪುತ್ತೆ. ಹಾಗೆ ಯಾವುದು ಬೆಸ್ಟ್ ಶ್ಯಾಂಪೂನ ಪರ್ಚೇಸ್ ಮಾಡಬೇಕು ಅಂತ ಅಂದ್ರೆ, ಆದಷ್ಟು ಪ್ಯಾರಬಿನ್ ಮತ್ತು ಸಲ್ಫೇಟ್ ಫ್ರೀ ಶ್ಯಾಂಪೂನ ತಗೋಬೇಕಾಗುತ್ತೆ. ಶ್ಯಾಂಪು ಆದ್ಮೇಲೆ ಕಂಡೀಷ್ನರ್ ಹಚ್ಚೋದನ್ನ ಮರಿಬೇಡಿ. ಕಂಡೀಷ್ನರು ತುಂಬಾನೇ ಇಂಪಾರ್ಟೆಂಟು ಕೂದಲಿಗೆ. ನೀವು ಯಾವ ಬ್ರ್ಯಾಂಡ್ ಶ್ಯಾಂಪು ಯೂಸ್ ಮಾಡ್ತೀರಾ ಅದೇ ಕಂಡೀಷ್ನರ್ನ ಉಪಯೋಗಿಸಿದ್ರೆ ಒಳ್ಳೇದು. ಹಾಗೆನೆ ಕಂಡೀಷ್ನರ್ ಹಚ್ಚಬೇಕಾದ್ರೂ ಅಷ್ಟೇ, ತುಂಬಾನೇ ಜಾಸ್ತಿಯಾಗಿ ಹಚ್ಚಕ್ ಹೋಗ್ಬೇಡಿ. ಹಾಗೆ ತಲೆಯ ಬುಡಕ್ಕೆ ಹಚ್ಚಬಾರ್ದು ಕಂಡೀಷ್ನರ್ ಯಾವಾಗಲೂ. ಕೂದಲಿನ ಲೆಂತ್ಗೆ ಈ ರೀತಿಯಾಗಿ ಕೂದಲಿನ ಲೆಂತ್ಗೆ ಅಪ್ಲೈ ಮಾಡಬೇಕಾಗತ್ತೆ ಕಂಡೀಷ್ನರ್ನ. ಕೂದಲಿಗೆ ಸನ್ ಡ್ಯಾಮೇಜ್ ಆಗೋದು ತಡೆಯುತ್ತೆ. ಹಾಗೆ ಕೂದಲು ತುಂಬಾನೇ ಮ್ಯಾನೇಜಬಲ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಎಲ್ಲ ಟಿಪ್ಸ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತಿರೋ ನಿಮ್ಗೆಲ್ರಿಗೂ ಥ್ಯಾಂಕ್ ಯು.